Welcome back. Today we are going to discuss on nature of rural sociology, session 2, fourth semester BA sociology. Nature of rural sociology. Rural sociology is a science. It's a science because it utilizes scientific methodology, and all the methods used in rural sociology are scientific in nature. Rural sociology is multidimensional. Rural sociology is multidimensional in character as it borrows from different sciences. Rural sociology is interdisciplinary. Rural sociology has acquired an interdisciplinary status over a period of time. It is getting enriched by borrowing data, methods from different sister disciplines. ಸೊ ನೇಚರ್ ಆಫ್ ರೂರಲ್ ಸೋಷಿಯಾಲಜಿ, ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ ಮತ್ತು ಸ್ವಭಾವವನ್ನು ಕುರಿತು ನಾವಿಲ್ಲಿ ಚರ್ಚೆ ಮಾಡೋದಾದರೆ, ಗ್ರಾಮೀಣ ಸಮಾಜಶಾಸ್ತ್ರವನ್ನು ಒಂದು ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಒಂದು ವಿಜ್ಞಾನ ಎಂದು ಅರ್ಥೈಸುವಂಥ ಹಿನ್ನೆಲೆಯಲ್ಲಿ ಇದು ವೈಜ್ಞಾನಿಕ ಕ್ರಮಗಳನ್ನು, ಸಾಧನಗಳನ್ನು ಹಾಗೂ ನಿಯಮಗಳನ್ನು ಅನುಸರಿಸುವ ಹಾಗೂ ಅವುಗಳನ್ನು ಅನ್ವಯಿಕಗೊಳಿಸುವ, ತನ್ನ ಅಧ್ಯಯನದಲ್ಲಿ ಅನ್ವಯಿಕಗೊಳಿಸುವ ಸಾಧನವಾಗಿರುವುದರಿಂದ ಇದನ್ನು ಒಂದು ವೈಜ್ಞಾನಿಕ ವಿಜ್ಞಾನ ಎಂದು ಪರಿಗಣಿಸಲಾಗುತ್ತದೆ. ಇಲ್ಲಿ ಯಾವುದೇ ಊಹಾಪೋಹಗಳ ಮೇಲೆ ಅಥವಾ ಯಾವುದೇ ಸಾಮಾನ್ಯವಾದ ಅಥವಾ ಯಾವುದೇ ಒಂದು ಅನೌಪಚಾರಿಕವಾದಂತಹ ಮಾಹಿತಿಗಳ ಮೇಲೆ ಅಭ್ಯಾಸಿಸಲು ಅವಕಾಶವಿರುವುದಿಲ್ಲ. ಹೀಗಾಗಿ ಯಾವುದೇ ವಿಷಯವನ್ನು ಗ್ರಾಮೀಣ ಸಾಮಾಜಿಕ ಜೀವನಕ್ಕೆ ಸಂಬಂಧಪಡುವ ಹಾಗೆ ತಿಳಿದುಕೊಳ್ಳಲು, ವಿಶ್ಲೇಷಿಸಲು ವೈಜ್ಞಾನಿಕ ಸಾಧನಗಳ ಅನ್ವಯಿಕ ಕ್ರಮಗಳನ್ನು, ನಿಯಮಗಳನ್ನು ಆಧರಿಸುವ ನಿಟ್ಟಿನಲ್ಲಿ ಈ ಒಂದು ವಿಶ್ಲೇಷಣಾತ್ಮಕ ಅಂಶವನ್ನು ಇಲ್ಲಿ ಗುರುತಿಸ್ತೇವೆ. ಎರಡನೇದಾಗಿ, ರೂರಲ್ ಸೋಷಿಯಾಲಜಿ ಇಸ್ ಮಲ್ಟಿ ಡೈಮೆನ್ಷನಲ್ ಅಂತ ಹೇಳಿದಾಗ ವಿಭಿನ್ನ ಆಯಾಮಗಳಲ್ಲಿ, ವಿಭಿನ್ನ ಸಂಗತಿಗಳಲ್ಲಿ ನಾವು ಚರ್ಚೆ ಮಾಡೋದಾದರೆ, ಗ್ರಾಮೀಣ ಸಮಾಜಶಾಸ್ತ್ರ ಹಲವಾರು ಆಯಾಮಗಳನ್ನು ಹೊಂದಿರತಕ್ಕಂಥದ್ದು ಹಾಗೂ ಹಲವಾರು ಸನ್ನಿವೇಶಗಳು ಹಾಗೂ ಹಿನ್ನೆಲೆ ಸಂದರ್ಭಗಳಿಂದ ವಿಭಿನ್ನ ವಿಜ್ಞಾನಗಳ ಒಂದು ಸಂಯೋಜನೆಗೊಳ್ಳುವ ದೃಷ್ಟಿಕೋನಗಳನ್ನು ಇಲ್ಲಿ ಬಳಸಲಾಗುವುದು. ಫಾರ್ ಎಕ್ಸಾಂಪಲ್, ಮಲ್ಟಿ ಡೈಮೆನ್ಷನಲ್ ಅಂದಾಗ ಯಾವುದೇ ಒಂದು ಸಾಮಾಜಿಕ ಸಂಗತಿ ಆಗಿರ್ಬೋದು, ಆರ್ಥಿಕ ಸಂಗತಿ ಆಗಿರ್ಬೋದು, ಅಥವಾ ಕಾನೂನಿಗೆ ಸಂಬಂಧಪಡುವ ಸಂಗತಿಗಳಾಗಿರಬಹುದು, ಅಥವಾ ಸಂಸ್ಕೃತಿಗೆ ಸಂಬಂಧಪಡುವ, ಮೌಢ್ಯಗಳಿಗೆ ಸಂಬಂಧಪಡುವ, ಇನ್ನು ಇತರೆ ಹಲವಾರು ಅಂಶಗಳಿಗೆ ಸಂಬಂಧಪಡುವ ಹಿನ್ನೆಲೆಯನ್ನು ನಾವು ಹಲವಾರು ವಿಜ್ಞಾನಗಳಿಂದ, ಹಲವಾರು ಹಿನ್ನೆಲೆಗಳಿಂದ ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡಲಾಗುತ್ತೆ. ಅಂದರೆ ಗ್ರಾಮೀಣ ಸಮಾಜ ಹಾಗೂ ಗ್ರಾಮೀಣ ಸಮಾಜದ ಜೀವನವನ್ನು, ಆ ಜೀವನದ ಸಂಗತಿಗಳನ್ನು ವಿಶ್ಲೇಷಿಸಲು ಕೇವಲ ಏಕದೃಷ್ಟಿಕೋನ ಅಥವಾ ಸಿಂಗಲ್ ಒನ್ ಸೈಡೆಡ್ ಅಪ್ರೋಚ್ ಅನ್ನೋ ರೀತಿಯಲ್ಲಿ ಪರ್ಸ್ಪೆಕ್ಟಿವ್ಸ್ಗಳನ್ನು ಇಲ್ಲಿ ಬಳಸಲಿಕ್ಕಾಗೋದಿಲ್ಲ. ಆ ರೀತಿಯ ಒಂದು ತಿಳುವಳಿಕೆ, ಆ ರೀತಿಯಾದಂಥ ಒಂದು ಜ್ಞಾನದಿಂದ ವಿಶ್ಲೇಷಣಾತ್ಮಕವಾಗಿ ಸಂಪೂರ್ಣ ಗ್ರಾಮೀಣ ಸಮಾಜದ ಅಧ್ಯಯನವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಮಲ್ಟಿ ಡೈಮೆನ್ಷನಲ್ ಅಪ್ರೋಚ್ ಅನ್ನೋದು ಬಹಳ ಮುಖ್ಯವಾದಂತಹ ಒಂದು ಅಪ್ರೋಚ್ ಆಗುತ್ತೆ. ವಿಜ್ಞಾನ ಆಗಿರ್ಬೋದು, ವಾಣಿಜ್ಯ ಆಗಿರಬಹುದು, ಕಾನೂನು ಆಗಿರ್ಬೋದು, ರಾಜಕೀಯ ಅಂಶಗಳಾಗಿರ್ಬೋದು, ಯಾವುದೇ ಕ್ಷೇತ್ರಗಳನ್ನು ಒಳಗೊಳ್ಳುವ ಹಾಗೆ ಗ್ರಾಮೀಣ ಸಮಾಜ ಜೀವನವನ್ನು ಅಭ್ಯಾಸಿಸುವಂತಹ ಒಂದು ಹಿನ್ನೆಲೆಯನ್ನು ಇದು ಹೊಂದಿದೆ ಅನ್ನುವಂಥದ್ದು. ಮೂರನೇದಾಗಿ, ರೂರಲ್ ಸೋಷಿಯಾಲಜಿ ಇಸ್ ಇಂಟರ್ಡಿಸಿಪ್ಲಿನರಿ ಅಂತ ಹೇಳುವಂಥದ್ದು. ಅಫ್ಕೋರ್ಸ್ ವಿ ಹ್ಯಾವ್ ಬೀನ್ ಡಿಸ್ಕಸಿಂಗ್ ಆಲ್ ಥ್ರೂಔಟ್ ಇನ್ ದ ಫಸ್ಟ್ ಸೆಷನ್. ಇಟ್ ಹ್ಯಾಸ್ lots of aspect, lots of connection with other sciences. When we say it is an interdisciplinary status, it has interdisciplinary status. Over a period of time, it has borrowed a lot of data, methods from different disciplines as such. Economic, political, social, psychological, lot other different angles. When we look into different angles of society, different approaches of society, it had borrowed these kind of disciplines in its applicability. ಸೊ ಗ್ರಾಮೀಣ ಸಮಾಜಶಾಸ್ತ್ರ ಅಂತರ್ಶಾಸ್ತ್ರೀಯ ಅಧ್ಯಯನದಲ್ಲಿ ಬಹಳ ಹೆಚ್ಚು ವಿಸ್ತಾರಿತವಾದಂತಹ ಸವಾಲುಗಳನ್ನು, ಸಾಧನಗಳನ್ನು ಹಾಗೂ ವಿಶ್ಲೇಷಣಾತ್ಮಕ ಕ್ರಮಗಳನ್ನು ಒಳಗೊಳ್ಳುವ ಒಂದು ಸ್ವರೂಪವನ್ನು ಹೊಂದಿದೆ ಅಂತಕ್ಕಂಥದ್ದು ನಾವಿಲ್ಲಿ ಗುರುತಿಸ್ತಾ ಹೋಗ್ತೇವೆ. ಹೀಗಾಗಿ ಒಂದು ಆರ್ಥಿಕತೆ ಅಂತ ಹೇಳಿದಾಗ ಅಲ್ಲಿನ ಗ್ರಾಮೀಣ ಸಮಾಜದ ಸಮಸ್ಯೆಗಳೇನು, ಸವಾಲುಗಳೇನು, ಉದ್ಯೋಗ ಅಂಶಗಳನ್ನು ಗುರುತಿಸುವಂಥದ್ದು, ವ್ಯಾಪಾರಿಕ ಒಂದು ಅಂಶಗಳನ್ನು ಗುರುತಿಸುವಂಥದ್ದು ಮತ್ತು ಅವುಗಳು ಸಾಮಾಜಿಕತೆ ಮೇಲೆ ಉಂಟು ಮಾಡುವ ಪರಿಣಾಮಗಳನ್ನು ಅರ್ಥೈಸ್ಕೊಳ್ಳುವಂಥದ್ದು. ಅದೇ ರೀತಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅಂತ ಹೇಳಿದ್ರೆ
ಮೂಲಭೂತ ಸೌಕರ್ಯಗಳು ಈ ಆಯಾಮಗಳಿಂದಲೂ ಹೇಗೆ ಅರ್ಥಶಾಸ್ತ್ರಜ್ಞರು ಗ್ರಾಮೀಣ ಸಮಾಜದ ಮೇಲಿನ ಪರಿಣಾಮಗಳನ್ನು ಕುರಿತು ಅಭ್ಯಾಸ ಮಾಡ್ತಾರೆ ಅದರ ಅಂಶವನ್ನು ಅರ್ಥ ಮಾಡ್ಕೊಳ್ತೀವಿ. ಅದೇ ರೀತಿಯಲ್ಲಿ ಕಲ್ಚರ್, ಅದರ್ವೈಸ್ ಸಿವಿಲೈಸೇಷನ್, ನಾಗರಿಕತೆ, ಸಂಸ್ಕೃತಿ, ಇತಿಹಾಸ, ಇತರೆ ಶಾಸ್ತ್ರೀಯ ಸ್ವರೂಪದಲ್ಲೂ ಕೂಡ ಗ್ರಾಮವನ್ನು ನಿರ್ಮಾಣ ಮಾಡುವುದರಲ್ಲಿ ಗ್ರಾಮದ ಇತಿಹಾಸ ಹಾಗೂ ಸಂಸ್ಕೃತಿ, ಸಾಮಾಜಿಕ ಸಂಸರ್ಗ ಹಾಗೂ ಸಾಮಾಜಿಕ ಸಂಬಂಧಗಳ ಮೇಲಿನ ಪರಿಣಾಮಗಳನ್ನು ಅರ್ಥೈಸಿಕೊಳ್ಳೋದರಲ್ಲಿ ಬಹಳ ಮುಖ್ಯವಾದ ಪಾತ್ರ ಇತಿಹಾಸ ಒಂದು ಶಾಸ್ತ್ರೀಯ ಅಧ್ಯಯನದಲ್ಲಿ ನಾವಿಲ್ಲಿ ಗುರುತಿಸ್ತಾ ಹೋಗ್ತೀವಿ. ಅದೇ ರೀತಿಯಾಗಿ ಸೈಕಾಲಜಿ ಅಂತ ಹೇಳಿದ್ರೆ, ವೆನ್ ವಿ ಸ್ಪೀಕ್ ಅಬೌಟ್ psychological aspect, today it's becoming very important to learn about the psychological relevance even in the rural society. Criminology, psychology, other disciplines also play a very vital factor. ಗ್ರಾಮೀಣ ಮಾನಸಿಕತೆ, ಗ್ರಾಮೀಣ ಮನಸ್ಥಿತಿ, ಹಲವಾರು ನಂಬಿಕೆಗಳು, ಮೂಢನಂಬಿಕೆಗಳಿಗೆ ಸಂಬಂಧಪಡುವಾಗಿ ಈ ಅಂಶಕ್ಕೆ ಬಹಳ ಸೂಕ್ತವಾದ ಅನ್ವಯಿಕ ಪಾತ್ರವನ್ನು ವಹಿಸುತ್ತೆ ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಳ್ತೇವೆ. ಓಕೆ, other view regarding the nature of rural sociology is all about rural sociology study of interactions and system of interaction. Village is not just a group of individuals, ಕೇವಲ ವ್ಯಕ್ತಿಗಳಿಂದ, ಸಮುದಾಯಗಳಿಂದ ಕೂಡಿರದೆ ಇದು ವ್ಯಕ್ತಿಗಳು ಹಾಗೂ ಸಮುದಾಯಗಳ ನಡುವಿನ ಒಂದು ಸಂಬಂಧಗಳು ಮತ್ತು ಅಂತರ್ಕ್ರಿಯೆಗಳನ್ನು ಅಭಿವ್ಯಕ್ತಗೊಳಿಸುವಂತಹ ಒಂದು ಅಧ್ಯಯನ ಸ್ವರೂಪವನ್ನು ಇದು ಹೊಂದಿದೆ ಅಂತ ಹೇಳ್ಬೋದು. ಏಕೆಂದರೆ ಇಲ್ಲಿ ಹಳ್ಳಿಗಳ ಒಂದು ಜೀವನ ಅಂದಾಗ ಹೆಚ್ಚು ಪರಸ್ಪರತೆ ಹಾಗೂ ಆತ್ಮೀಯತೆ, ಪ್ರಾಥಮಿಕ ಸಂಬಂಧಗಳಿಗೆ ಹೆಚ್ಚು ಒತ್ತು ಕೊಡೋದರಿಂದ ಈ ರೀತಿಯಾದಂತಹ ಅಧ್ಯಯನಗಳು ಗ್ರಾಮೀಣ ಜೀವನದ ಬದುಕಿಗೆ ಯಾವ ರೀತಿ ಆದಂತಹ ಒಂದು ಅರ್ಥ ಇದೆ ಮತ್ತು ಆ ಥರ ಬದುಕಿಗೆ ಕಾರಣಗಳೇನು, ಹಿನ್ನೆಲೆ ಇತಿಹಾಸವನ್ನು ತಿಳ್ಕೊಳ್ಳಿಕ್ಕೆ ಜನರ ನಡುವಿನ ಸಾಮಾಜಿಕ ಸಂಸರ್ಗ ಅಥವಾ ಸಾಮಾಜಿಕ ಸಂಬಂಧಗಳು ಹಾಗೂ ಏನು ಮುಖ್ಯವಾಗಿ ಅವರ ನಡುವಿನ ಒಡನಾಟವನ್ನು ಅರ್ಥೈಸುವಂತಹ ಒಂದು ಅಂಶ ಇದಾಗಿದೆ. ಐ ಥಿಂಕ್ ಹಿಯರ್ ಐ ವುಡ್ ಲೈಕ್ ಟು ಕೋಟ್ ಎಮ್.ಎನ್. ಶ್ರೀನಿವಾಸ್ ಕಾಂಟ್ರಿಬ್ಯೂಷನ್ಸ್ ಆನ್ ಸ್ಟಡಿ ಆಫ್ ರೂರಲ್ ಲೈಫ್, ಎಸ್ಪೆಷಲಿ ವಿತ್ ರಿಗಾರ್ಡ್ ಟು ಮೈಸೂರು ವಿಲೇಜ್ ಆ್ಯಂಡ್ ಆಲ್ ದ್ಯಾಟ್, ಬಿಕಾಸ್ ಐ ಥಿಂಕ್ ದಿಸ್ ಇಂಟ್ರ್ಯಾಕ್ಷನ್, ಸಾಮಾಜಿಕ ಒಂದು ಅಂತರ್ಕ್ರಿಯೆ ಮತ್ತು ಈ ಥರದ ಸಂಬಂಧಗಳ ಆಧಾರಿತ ಅಧ್ಯಯನಗಳನ್ನು ಅವರೇನು ಹಿಂದೆ ಕೈಗೊಂಡಿದ್ರು ಅವೆಲ್ಲ ಬಹಳಷ್ಟು ರೀತಿಯಲ್ಲಿ ಉಪಯುಕ್ತವಾದಂತಹ ಮಾಹಿತಿಗಳನ್ನು ಒದಗಿಸ್ಕೊಂಡು ಕೊಟ್ಟಿದ್ದಾವೆ. ಆ ಡೇಟಾಗಳು ಹಾಗೂ ಏನು ಒಂದು ಸರ್ವೆ ಆಧಾರಿತ ಅಥವಾ ಸಂಶೋಧನಾ ಆಧಾರಿತ ವರದಿಗಳು ಗ್ರಾಮೀಣ ಜೀವನದ ಬಗ್ಗೆ ಸೂಕ್ತವಾದ ಚಿತ್ರಣ ನೀಡಿದೆ ಎಂಬುದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ತೀವಿ. ಓಕೆ, ನೆಕ್ಸ್ಟ್ ಒನ್ ಇಸ್ ಸ್ಟಡಿ ಆಫ್ ಸ್ಮಾಲ್ ಏರಿಯಾಸ್. Rural sociologists study of small sized areas called villages. I think the basic, the necessity which we look into, we're looking for is all about the study of the small sized areas of villages. ಈ ಸಂಕೀರ್ಣತೆ ಮತ್ತು ತುಂಬ ದೊಡ್ಡ ಗಾತ್ರದ ವಿಷಯಗಳತ್ತ ಅಥವಾ ಹಲವಾರು ಈ ಅರ್ಬನ್ ಕಾಂಟೆಕ್ಸ್ಟಲ್ಲಿ ನಾವು ನೋಡುವಂಥ ವಿಷಯಗಳೇ ಬೇರೆ ಇರ್ತವೆ. ಬಟ್ ವೆನ್ ವಿ ಕಮ್ ಟು ಸ್ಟಡಿ ಆಫ್ ರೂರಲ್ ಸೋಷಿಯಾಲಜಿ, ಗ್ರಾಮೀಣ ಸಮಾಜ ಹಾಗೂ ಗ್ರಾಮೀಣ ಸಾಮಾಜಿಕ ಜೀವನದ ಸಣ್ಣ ಪುಟ್ಟ ವಿಷಯಗಳನ್ನು ಅಭ್ಯಾಸಿಸುವಂಥದ್ದು ಬಹಳ ಮಹತ್ವಪೂರ್ಣವಾದಂಥ ಮಾಹಿತಿಗಳನ್ನು ಅಲ್ಲಿನ ಸಾಮಾಜಿಕ ಜೀವನವನ್ನು ಕುರಿತು ಇದು ನೀಡ್ತವೆ ಅಂತಕ್ಕಂಥದ್ದನ್ನ ಒಪ್ಪುವಂಥದ್ದು. ಥ್ಯಾಂಕ್ ಯು.